ಎಲ್ಲರಿಗೂ ನಮಸ್ಕಾರ. ನಿಮ್ಮ ಶಿವನ ಕನ್ನಡ ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈಗಂತೂ ತುಂಬಾ ಮಕ್ಕಳಲ್ಲಿ ದೊಡ್ಡವರಲ್ಲಿ ಹೆಚ್ಚಾಗಿರುವಂಥ ಕೆಮ್ಮು, ನೆಗಡಿ, ಶೀತಕ್ಕೆ ಒಂದು ಮನೆ ಮದ್ದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ದೊಡ್ಡಪತ್ರೆ ಎಲೆ ಇದಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಚಿಕ್ಕ ಮಕ್ಕಳಿದ್ದಾರೆ ಅಂದರೆ ಅಂಥವ್ರ ಮನೇಲಿ ಈ ದೊಡ್ಡಪತ್ರೆ ಎಲೆ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಹುಡ್ಕೋಕೆ ಹೋಗೋದೇ ಬೇಡ ಅನಿಸುತ್ತೆ. ಈ ದೊಡ್ಡಪತ್ರೆ ಎಲೆಯಿಂದ ಮಾಡುವ ಒಂದು ಕಷಾಯನ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಇದು ದೀರ್ಘಕಾಲದಿಂದ ಇದ್ದಂಥ ಕೆಮ್ಮು, ಕಫ ಅದೆಲ್ಲವನ್ನು ನಿವಾರಣೆ ಮಾಡುತ್ತೆ. ನೆಗಡಿಯಾಗಿದ್ದರೂ ಕೂಡ ಇದು ಕಡಿಮೆ ಆಗಲಿಕ್ಕೆ ರಾಮಬಾಣ ಅಂತಲೇ ಹೇಳ್ಬೋದು. ಈ ಒಂದು ಕಷಾಯವನ್ನು ನೀವು ಹೇಗೆ ಮಾಡುವುದು ಅಂತ, ಇದಕ್ಕೆ ಬೇಕಾಗುವಂಥ ಏನೇನು ಇಂಗ್ರೀಡಿಯೆಂಟ್ಸ್ ಅನ್ನೋದನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ಮೊದಲಿಗೆ ದೊಡ್ಡಪತ್ರೆ ಎಲೆಯನ್ನು ತಗೊಂಡಿದ್ದೀನಿ. ಈ ಒಂದು ಎಲೆಯನ್ನು ಚೆನ್ನಾಗಿ ತೊಳೆದುಕೊಂಡು ಅದರಲ್ಲಿ ಧೂಳೆಲ್ಲ ಇರುತ್ತೆ, ಆ ಧೂಳನ್ನೆಲ್ಲ ತೆಗೆದುಕೊಂಡು ನೀಟಾಗಿ ಒರೆಸ್ಕೊಂಡು ತೊಗೋಬೇಕಾಗತ್ತೆ. ನಿಮಗೆ ದೊಡ್ಡಪತ್ರೆ ಎಲೆ ಮಾಹಿತಿ ಗೊತ್ತಿಲ್ಲ ಅಂದರೆ ನಿಮ್ಮ ಮನೇಲಿ ಹಿರಿಯರು ಇರ್ತಾರಲ್ಲ, ದೊಡ್ಡವರು ಇರ್ತಾರೆ, ಅಂಥವ್ರನ್ನ ಕೇಳಿ ನೀವು ತಿಳ್ಕೊಳ್ಳಿ. ಅವರೆಲ್ಲ ಹೇಳ್ತಿದ್ರು ಮೊದಲು ದೊಡ್ಡಪತ್ರೆ ಎಲೆ ಇದ್ದರೆ ದೊಡ್ಡ ಆಸ್ಪತ್ರೆಗೆ ಹೋಗೋದು ತಪ್ಪುತ್ತೆ ಅಂತ. ಆವಾಗ ಹಿರಿಯರು ಇಂಥ ಒಂದು ಮನೆಮದ್ದನ್ನು ಮಾಡಿ ಕೆಮ್ಮು ನೆಗಡಿನ ಕಡಿಮೆ ಮಾಡ್ಕೊಳ್ತಿದ್ರು. ಇದನ್ನು ಮಾಡಲಿಕ್ಕೆ ನೋಡಿ 4-5 ಕಾಳುಮೆಣಸು ತಗೊಂಡಿದ್ದೀನಿ. 2 ಎಸಳು ಸಿಪ್ಪೆಯನ್ನು ಎಸಳು ಸಿಪ್ಪೆ ತೆಗೆದು ಬೆಳ್ಳುಳ್ಳಿ ತಗೊಂಡಿದ್ದೀನಿ. 2 ಲವಂಗ ತಗೊಂಡಿದ್ದೀನಿ. ಸ್ವಲ್ಪ ಒಂದು 1/4 ಸ್ಪೂನು ಟೀ ಸ್ಪೂನ್ ಆಗೋಷ್ಟು ಕಲ್ಲುಪ್ಪನ್ನು ತಗೊಂಡಿದ್ದೀನಿ ನಾನು. ಇವಾಗ ನಾನು ಒಂದು ಕುಟಾಣಿಯನ್ನು ತಗೊಂಡಿದ್ದೀನಿ. ಈ ಕುಟಾಣಿಗೆ ಮೊದಲು ನಾನು 5-6 ಕಾಳುಮೆಣಸನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ 2 ಲವಂಗ ತಗೊಂಡಿದ್ದೀನಲ್ಲ, ಆ ಲವಂಗವನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಸಿಪ್ಪೆ ತೆಗೆದು ಬಿಡಿಸಿ ಇಟ್ಕೊಂಡಿರುವಂಥ 2 ಬೆಳ್ಳುಳ್ಳಿ ಎಸಳನ್ನು ತೆಗೆದು ಅದಕ್ಕೆ ಹಾಕ್ಕೊಳ್ತೀನಿ, ಜಜ್ಕೋತೀನಿ. ಇದನ್ನು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ನೀವೇನಾದ್ರು ಮಿಕ್ಸಿಯಲ್ಲಿ ಇದನ್ನು ಪೌಡ್ರ್ ಮಾಡಿಕೊಂಡ್ರೆ ಅದರ ಅಂಶ ಕೂಡ ಔಷಧಿ ಅಂಶ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಕುಟಾಣಿಯಲ್ಲಿ ಪೌಡ್ರ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಈ ಬೆಳ್ಳುಳ್ಳಿ, ಲವಂಗ, ಕಾಳುಮೆಣಸಲ್ಲಿ ತುಂಬಾ ಅಂದರೆ ತುಂಬ ಆರೋಗ್ಯಕರವಾದಂಥ ಅಂಶಗಳಿವೆ. ಈ ಕಫವನ್ನು, ಕೆಮ್ಮನ್ನು ಕಡಿಮೆ ಮಾಡುವಂಥ ಗುಣ ಇದೆ. ನಾನಿಲ್ಲಿ ಈಗ ದೊಡ್ಡಪತ್ರೆ ಎಲೆಯನ್ನು ಚೆನ್ನಾಗಿ ತೊಳ್ಕೊಂಡು ವಾಶ್ ಮಾಡಿ ಒರೆಸ್ಕೊಂಡು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಏನಾದರೂ ದೊಡ್ಡವರಾಗಿ ಕೆಮ್ಮು, ಕಫ ಇದ್ದರೆ ಇದನ್ನು ಡೈರೆಕ್ಟಾಗಿ ಕೂಡ ತಿನ್ಬೋದು. ಒಂದು ಎಲೆಯನ್ನು ತಗೊಂಡು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕಾಳುಮೆಣಸು, ಉಪ್ಪು, ಲವಂಗ, 1 ಇಳುಕು ಬೆಳ್ಳುಳ್ಳಿ ಸೇರಿಸ್ಕೊಂಡು ಜಗದು ನುಂಗಿದ್ರೆ ಸಾಕಾಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಈ ರೀತಿ ಜಜ್ಕೋಬೇಕು. ನೋಡಿ, ಎಲೆಯನ್ನು ನಾನಿಲ್ಲಿ 4 ಎಲೆಯನ್ನು ಹಾಕ್ಕೊಂಡಿದ್ದೀನಿ. ಒಂದು ವೇಳೆ ಮಕ್ಕಳಾಯಿತು ಅಂದರೆ ನಿಮಗೆ ಒಂದೇ ಎಲೆ ಸಾಕಾಗುತ್ತೆ. 1 ಬೆಳ್ಳುಳ್ಳಿ ಎಸಳು ಚಿಕ್ಕದು ಸಾಕಾಗುತ್ತೆ, 1 ಕಾಳುಮೆಣಸು ಸಾಕಾಗುತ್ತೆ. ಎಲ್ಲವನ್ನು ಕ್ವಾಂಟಿಟಿನ ನೀವು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಮಕ್ಕಳಿಗೆ ಉಪ್ಪು ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಈ ಒಂದು ಪೇಸ್ಟನ್ನು ನೋಡಿ ಹಾಗೆ ಡೈರೆಕ್ಟಾಗಿ ಕೂಡ ತಿನ್ಬೋದು. ಈಗ ನೋಡಿ, ದೊಡ್ಡವರಾಗಲಿ ಚಿಕ್ಕವರಾಗಲಿ ಕಹಿ ಅಂದರೆ ಎಲ್ಲರಿಗೂ ಇಷ್ಟ ಆಗೋದಿಲ್ಲ ಕೂಡ. ಹಾಗಾಗಿ ಇದನ್ನು ನಾನು ಒಂದು ಕಷಾಯ ರೂಪದಲ್ಲಿ ಮಾಡಿಕೊಂಡು ಕುಡಿಬೋದು. ನೋಡಿ, ನಾನು ಇದನ್ನು ಒಂದು ನೀರಿಗೆ ಮಿಕ್ಸ್ ಮಾಡಿ ಕಷಾಯ ರೂಪದಲ್ಲಿ ಯೂಸ್ ಮಾಡೋದನ್ನು ಹೇಳ್ತೀನಿ. ಇದನ್ನು ಡೈರೆಕ್ಟಾಗಿ ಜಗಿಲಿಕ್ಕೆ ದೊಡ್ಡವರಾದರೆ ಜಗಿತಾರೆ, ಆದರೆ ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ನೋಡಿ, ನಾನಿಲ್ಲಿ 150 ml ಅಷ್ಟು ನೀರನ್ನು ತಗೊಂಡಿದ್ದೀನಿ. ನೀವು ಯಾವ ನೀರು ಕುಡಿತೀರಲ್ಲ ಆ ನೀರು ಹಾಕಿದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಪೇಸ್ಟ್ ಮಾಡಿಟ್ಕೊಂಡಿರುವಂಥ ಈ ಒಂದು ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕಲಕಬೇಕಾಗತ್ತೆ. ಈ ರೀತಿಯಾಗಿ ನೋಡಿ, ನೀವು ಸೋಸ್ಕೊಂಡು ಕುಡಿತೀರಾ ಅಂದರೆ ಸೋಸ್ಕೊಂಡು ಕೂಡ ಕುಡಿಬೋದು, ಹಾಗೆ ಕುಡಿತೀನಿ ಅಂದರೆ ಹಾಗೆ ಕುಡಿಬೋದು. ಇದಕ್ಕೆ ನಾನು ಒಂದು 1/4 ಟೀ ಸ್ಪೂನಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಪುಡಿ ಉಪ್ಪನ್ನು ಹಾಕ್ಕೋಬೇಡಿ, ಯಾಕಂದರೆ ಕಲ್ಲುಪ್ಪಿನಲ್ಲಿರುವಂಥ ಲವಣಾಂಶಗಳು ಮತ್ತು ಔಷಧೀಯ ಗುಣಗಳು ಇದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಕೆಮ್ಮು ಕಫವನ್ನು ಕಡಿಮೆ ಮಾಡಲಿಕ್ಕೆ. ಇದರಲ್ಲಿ ನೀವು ಮಕ್ಕಳಿಗೆ ಒಂದು 100 ml ಅಲ್ಲ, ಒಂದು 50 ml ಅಷ್ಟು ಕೊಟ್ಟರೆ ಸಾಕಾಗುತ್ತೆ. ಅದರಲ್ಲೂ 3 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಕೊಟ್ಟರೆ ಕಡಿಮೆ ಆಗುತ್ತೆ. ಅದರ ಒಳಗೆ ನೀವು ಕೊಡ್ತೀರಾ ಅಂದರೆ ಮನೆಯಲ್ಲಿ ದೊಡ್ಡವರೆಲ್ಲ ಇರ್ತಾರೆ, ಹಿರಿಯವರು ಇರ್ತಾರೆ, ಅದರಲ್ಲೂ ನೀವು ಮಕ್ಕಳ ಡಾಕ್ಟ್ರಿಗೆ ಕೇಳಿ ಕೊಟ್ಟರೆ ತುಂಬಾ ಒಳ್ಳೆಯದು. ಯಾಕಂದರೆ ಚಿಕ್ಕ ಮಕ್ಕಳಿಗೆ ನಾವು ಯಾವುದೇ ಒಂದು ಮನೆಮದ್ದನ್ನು ಪ್ರಯೋಗ ಮಾಡಬಾರ್ದು. ಇದನ್ನು ಈ ಒಂದು ಎಲೆಯನ್ನು ಮತ್ತೇನಾಗುತ್ತಂದರೆ ಖಾಲಿ ಹೊಟ್ಟೆಯಲ್ಲಿ ಈ ಕಷಾಯವನ್ನು 3-4 ದಿನಗಳ ಕಾಲ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ನಿಮಗೆ ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಮತ್ತು ದೊಡ್ಡವರಾದರೆ ಈ ಎಲೆ ಜೊತೆಗೆ ಉಪ್ಪು, ಲವಂಗ, ಕಾಳುಮೆಣಸನ್ನು ದೀರ್ಘಕಾಲದವರೆಗೆ ತಿಂತಾ ಬಂದರೆ ಕಫ, ನೆಗಡಿ, ಆಮೇಲೆ ತಲೆನೋವು ಬರ್ತಾ ಇರುತ್ತೆ, ಥಂಡಿಯಾಗಿ ತಲೆ ಒಜ್ಜೆ ಅನಿಸಿರುತ್ತೆ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ.
ಈ ಒಂದು ಎಲೆಯನ್ನು ನಾವು ಸ್ವಲ್ಪ ತವಾ ಮೇಲೆ ಬಿಸಿ ಮಾಡಿ ಅದರಿಂದ ರಸ ತೆಗೆದು ಅದಕ್ಕೆ ಜೇನುತುಪ್ಪ ಹಾಕಿ ಮಕ್ಕಳಿಗೆ ಕೊಡೋದ್ರಿಂದ ಕೂಡ ನೆಗಡಿ ಕಡಿಮೆ ಆಗುತ್ತೆ, ಶೀತ ಕೂಡ ಕಡಿಮೆ ಆಗುತ್ತೆ, ತಲೆ ಭಾರ ಆಗಿರೋದು ಕೂಡ ಕಡಿಮೆ ಆಗುತ್ತೆ. ಆ ಒಂದು ಹಿಂಡಿದ ಸೊಪ್ಪಿನ ಎಲೆ ಏನಿರುತ್ತಲ್ಲ ಅದನ್ನು ನಾವು ಮಕ್ಕಳಿಗೆ ಮೂಗಿಗೆ ಮತ್ತು ಹಣೆಗೆ ಸವರೋದ್ರಿಂದ ತಲೆ ಭಾರ ಆಗಿರುವಂಥದ್ದು ಕಡಿಮೆ ಆಗುತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಒಂದು ಕಷಾಯವನ್ನು ಈಗಿನ ಮಳೆಗಾಲದಲ್ಲಿ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಮಾಡಿಕೊಡೋದ್ರಿಂದ ತುಂಬಾ ಒಂದು ಹೆಲ್ತ್ ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ಇದು ಶೀತ, ಕೆಮ್ಮು, ನೆಗಡಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಅದರಲ್ಲೂ ದೊಡ್ಡಪತ್ರೆ ಎಲೆ ಅಂತೂ ತುಂಬಾ ರೋಗಗಳಿಗೆ, ಒಂದು ಮಾರಕವಾಗಿರುವಂಥ ರೋಗಗಳಿಗೆ ತುಂಬಾ ಒಂದು ಮನೆಮದ್ದು ಮಾಡಿ ಕೊಡ್ಬೋದು. ಇದನ್ನು ಕಷಾಯ ಮಾಡಿ ಕುಡಿಬೇಕು ಅಂತ ಏನಿಲ್ಲ, ನೀವು ಬೇರೆ ಯಾವುದಾದ್ರೂ ರೆಸಿಪಿ ಮಾಡಿ ಕೂಡ ತಿನ್ಬೋದು. ಇದರಲ್ಲಿ ಚಟ್ನಿ, ಗೊಜ್ಜು, ತಂಬುಳಿ ಯಾವ ರೀತಿ ಮಾಡಬೇಕಾದ್ರೂ ತೊಗೊಳ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಒಂದು ಕಾಮೆಂಟ್, ಲೈಕ್ ಮೂಲಕ ತಿಳಿಸಿ. ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಪ್ರೆಸ್ ಮಾಡಿ. ನಾನು ಹಾಕಿರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಉತ್ತಮವಾದ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಸಿ ಫ್ರೆಂಡ್ಸ್, ಥ್ಯಾಂಕ್ ಯು.